ನಮಸ್ತೆ ಗೆಳೆಯರೇ. ಇವತ್ತು ಇಷ್ಟು ದೊಡ್ಡ ಮುಂಬೈಯಲ್ಲಿ ಕನ್ನಡದವರ ಮನೆಯಲ್ಲಿ ಈ ಪಂಚಾಯತನದ ಪ್ರತಿಷ್ಠೆ ಆಯಿತು. ಈ ಪಂಚಾಯತನ ಆಯತನವಾಂಬವತಿ, ಈ ಒಂದು ಹೊರವಲಯವನ್ನ ಆಯತನ ಆವರಿಸಿರುವುದು ಆವರಣ ಅಂತ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಪಂಚಾಯತನದಲ್ಲಿ ಪಂಚಯಂತ್ರಗಳು, ಐದು ದೇವತೆಗಳ ಯಂತ್ರಗಳು ನೋಡಿ. ಪಂಚಾಯತನದ ಮಧ್ಯಭಾಗದಲ್ಲಿ ಮಹಾಮೃತ್ಯುಂಜಯ, ನಾಲ್ಕು ತ್ರಿಶೂಲಗಳಿಂದ ರಕ್ಷಿತವಾಗಿರುವಂತಹ ಆತ್ಮಕಾರಕ, ಕಾರಣ ಶರೀರ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರಗಳೊಂದಿಗೆ ಈ ಮಹಾಮೃತ್ಯುಂಜಯ ಮಾರ್ಕಂಡೇಯನ ಒಂದು ಪ್ರತಿಷ್ಠೆ, ಮಾರ್ಕಂಡೇಯನ ನಿರ್ಮಾಣ ಇದು. ಇದು ಮನುಷ್ಯ, ಇದೊಂದು ವಿದ್ಯಾಶಾಲೆ. ಇದು ಯಂತ್ರ ಅಂದ್ರೆ ನಮಗೆ ಪಾಠ ಹೇಳುವ ಮೇಷ್ಟ್ರು ಇದ್ದಂಗೆ. ಮಾರ್ಕಂಡೇಯ ತನ್ನ ಯಂತ್ರದ ಮೂಲಕ 120 ವರ್ಷ ಬದುಕುವುದು ಹೇಗೆ ಎಂಬುದನ್ನ ಹೇಳ್ಕೊಡ್ತಾನೆ. ಅದೇ ಮಹಾಮೃತ್ಯುಂಜಯ ಅಂದ್ರೆ ಎಷ್ಟು ಚೆನ್ನಾಗಿದೆನ. ಇದನ್ನ ಅನುಸರಿಸಿದ್ರೆ ನಾವು 120 ವರ್ಷ ಬದುಕುವುದು, ಇದನ್ನ ಬರೀ ಇಟ್ಟರೆ ಅಲ್ಲ ಅನ್ನೋದನ್ನ ಮಾರ್ಕಂಡೇಯ ಹೇಳ್ತಾನೆ. ಇದನ್ನ ಅನುಸರಿಸಬೇಕು ಅಂದ್ರೆ ಮೊದಲು ಇದನ್ನ ಹೊಂದಬೇಕು, ಮತ್ತೆ ಅದನ್ನ ನೋಡಿ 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 ಏನಿದು ದಳಗಳು ಏನಿದು ಅಂತ ಗಮನಿಸಿ ಗಮನಿಸಿ ಅದರ ಆಳ ಅಗಲಕ್ಕೆ ಹೋಗ್ಬೇಕು. ಈ ಮಹಾಮೃತ್ಯುಂಜಯ ಯಂತ್ರ ಆತ್ಮಕಾರಕವಾಗಿರೋದ್ರಿಂದ ಮಧ್ಯದಲ್ಲಿದೆ. ಈ ನಕ್ಷತ್ರ ಕೂಡ ಏನಪ್ಪಾ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಸಮತ್ವದಲ್ಲಿ ಇಲ್ವಲ್ಲ ಅನ್ಕೋಬಹುದು. ಅದೇ ಇದರಲ್ಲಿರೋ ರಹಸ್ಯ. ಇದೊಂದು ಮನುಷ್ಯಾಕೃತಿ ಇದೆ ನೋಡಿ. ಆಕಾಶ ದೊಡ್ಡದು, ವಾಯು ಬಲಗೈ ಚಿಕ್ಕದು, ಎಡಗೈ ಅದಕ್ಕಿಂತ ಚಿಕ್ಕದು ನೋಡಿ, ಬಲಗಾಲ ಅದಕ್ಕಿಂತ ಚಿಕ್ಕದು, ಎಡಗಾಲ ಅದಕ್ಕಿಂತ ಚಿಕ್ಕದು. ಪಂಚಭೂತಗಳು ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ. ಇದೊಂದು ಅದ್ಭುತ ಮೇಳ. ಇದಕ್ಕೆ ಈ ಯಂತ್ರದ ಬಲಭಾಗದಿಂದ ಶಕ್ತಿ ವರ್ಧಕವಾಗಿರುವುದು ಎಲ್ಲ ಯಂತ್ರಗಳು, ಎಲ್ಲ ದೇವತೆಗಳ ಮಾತೃತ್ವ ತಾಯಿ ಶ್ರೀಮಾತೆ. ಈ ಎಲ್ಲ ಯಂತ್ರಗಳಿಗೂ ಮೂಲ ರಾಜ ಇದು, ಯಂತ್ರ ರಾಜಾಯ ಅಂತ ಕರೀತಾರೆ. ಈ ಎಲ್ಲ ಯಂತ್ರಗಳ ರಕ್ಷಣೆಯನ್ನು ಹೊಂದಿರುವುದು ಊರ್ಧ್ವದಲ್ಲಿರುವಂತಹ ನರಸಿಂಹ ಯಂತ್ರ, 9 ನವನಾರಸಿಂಹರು, ಆದಿಶೇಷ. ಈ ಕೃಷ್ಣ ನಿರ್ಮಾಣದ ಸ್ವಾಸ್ತಿಕ ಯಂತ್ರ ಈ ಕಡೆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಸ್ವಸ್ಥ ಮನೆಯ ಸ್ವಸ್ಥತೆಯನ್ನ ಕಲಿಸುತ್ತೆ ಯಂತ್ರಗಳು, ಕಲಿಸುತ್ತೆ ಯಂತ್ರಗಳು ನಮಗೆ ಪಾಠ ಹೇಳ್ಕೊಡುತ್ತೆ. ಯಂತ್ರಗಳು ಮ್ಯಾಜಿಕ್ ಮಾಡುತ್ತೆ ಅಂತ ಅನ್ಕೊಳ್ಳೋದು ಭ್ರಮೆ. ಅದು ಯಂತ್ರಗಳನ್ನ ನೋಡಿ ಕಲಿಸುತ್ತೆ. ಇದು ಶ್ರೀ ಬಾಲಾಜಿ ವಿಷ್ಣು ಲಕ್ಷ್ಮೀ ಯಂತ್ರ, ಇದು ಲಕ್ಷ್ಮೀನಾರಾಯಣ ಯಂತ್ರ, ಬಾಲಾಜಿ ಸಮೇತ ನೋಡಿ. ಸುದರ್ಶನ ಚಕ್ರ ಎಷ್ಟು ಚೆನ್ನಾಗಿದೆ ನೋಡಿ. ಪ್ರತಿಯೊಂದು ದಳಾನೂ ಕತೆ ಹೇಳುತ್ತೆ ಆ ದೇವತೆಗಳದ್ದು. ಈ ಯಂತ್ರದ ಕೆಳಭಾಗದಿಂದ ಅಧೋಮುಖದಿಂದ ನಮ್ಮ ಪ್ರವೇಶ ಆಗುತ್ತೆ. ಎಲ್ಲ ಆಯತನಗಳನ್ನ ಪ್ರದಕ್ಷಿಣೆ ಮಾಡಿಕೊಂಡು, ಎಲ್ಲ ಆಯತನಗಳನ್ನ ಪ್ರದಕ್ಷಿಣೆ ಮಾಡಿಕೊಂಡು ಒಳಗೆ ಬರೋದು. ಪ್ರತಿಯೊಂದು ಯಂತ್ರದ ದ್ವಾರದ ಹತ್ತಿರ ಹೋಗ್ಬೋದು. ಈ ಆಯತನದ ನಿರ್ಮಾಣ 1000 ವರ್ಷಗಳ ಹಿಂದೆ ಆಗ್ತಾ ಇತ್ತು. ಮತ್ತೆ ನಮ್ಮ ದೇಶಕ್ಕೆ ವಿದೇಶಿಯರು ಆಕ್ರಮಣ ಮಾಡಿ ನಮ್ಮ ಸಂಸ್ಕೃತಿಯನ್ನ ಮೊದಲು ಕೊಂದಾಗ ಅವುಗಳು ಈ ರೀತಿ ನಮಗೆ ಕಾಣೆಯಾಯಿತು, ಮತ್ತೆ ಜನ್ಮ ಪಡಿತಾ ಇದೆ. ನಿಮ್ಮೆಲ್ಲರಿಗೂ ಶುಭ ಹಾರೈಸುತ್ತಾ ಧನ್ಯವಾದ. ಅಹೋರಾತ್ರ.